ಹಾಯ್ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಸೌಮ್ಯ ಎಸ್ ಗೌಡ ಕನ್ನಡ ವ್ಲಾಗ್ ಎಲ್ಲರೂ ಹೇಗಿದ್ದೀರಾ ಎಲ್ಲರೂ ಸೂಪರಾಗೆ ಹ್ಯಾಪಿ ಹ್ಯಾಪಿಯಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ ನಾನು ಕೂಡ ಸೂಪರಾಗಿದ್ದೀನಿ ಇದು ಬಂದು ಸ್ಯಾಟರ್ಡೆ ವ್ಲಾಗ್ ಒಂದು ಖುಷಿ ವಿಷಯ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಏನಪ್ಪ ಖುಷಿ ವಿಷಯ ಅಂತ ಅಂದರೆ ನನ್ನ ಚಾನಲ್ಗೆ ತೊಂಬತ್ತು ಸಬ್ಸ್ಕ್ರೈಬರ್ ಆಗಿದ್ದಾರೆ ಇಷ್ಟು ಬೇಗ ತೊಂಬತ್ತು ಸಬ್ಸ್ಕ್ರೈಬರ್ ಆಗ್ತಾರೆ ಅಂತಲೇ ಅಂದ್ಕೊಂಡಿರಲಿಲ್ಲ ಬೇಗ ಹಂಡ್ರೆಡ್ ಆಗಲಿ ಅಂತ ಕೇಳ್ಕೊಳ್ತೀನಿ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರೋ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಇದಕ್ಕೆಲ್ಲ ಏನು ಅಮೌಂಟೆಲ್ಲ ಏನು ಕಟ್ ಆಗೋದಿಲ್ಲ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಬೆಳಗ್ಗೆ ಎದ್ದೇಳಿ ಒಂದು ಕಪ್ ಕಾಫಿ ಕುಡಿಯೋದ್ರಿಂದ ಮೈಂಡ್ ಫ್ರೆಶ್ ಆಗುತ್ತೆ ನಾನು ಮಾಡ್ಕೊಂಡಿರೋ ಹ್ಯಾಬಿಟ್ ಇದು ಒಂದು ಕಪ್ ಕಾಫಿ ಕುಡ್ದು ಕೆಲಸ ಸ್ಟಾರ್ಟ್ ಇದ್ದೀನಿ ನಾನು ನೈಟೇನೇನೆ ಪಾತ್ರೆ ತೊಳ್ಕೊಂಡು ಇದ್ದೆ ನೈಟ್ ಪಾತ್ರೆ ತೊಳೆಯೋದಕ್ಕೆ ಆಗಿಲ್ಲ ಅದಕ್ಕೇ ಬೆಳಗ್ಗೆ ಪಾತ್ರೆ ಇದ್ದೀನಿ ಸಿಂಕಲ್ ಪಾತ್ರೆ ಇದ್ದರೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋಲ್ಲ ಸೊ ಹಂಗಾಗಿ ಪಾತ್ರೆ ತೊಳ್ಕೊಂಡು ತಿಂಡಿ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಪಾತ್ರೆ ಇದ್ದೀನಿ ಇವತ್ತಿನ ತಿಂಡಿಗೆ ಬಂದುಬಿಟ್ಟು ಗೀ ರೈಸು ಪನ್ನೀರ್ ವೆಜ್ ಕುರ್ಮ ಇದ್ದೀನಿ ಗೀ ರೈಸ್ಗೆ ತೆಂಗಿನ ಹಾಲು ಇದ್ದೀನಿ ತೆಂಗಿನಕಾಯಿ ಕಟ್ ಮಾಡಿಕೊಂಡು ಒಂದು ಬೌಲಷ್ಟು ತೆಂಗಿನ ಹಾಲು ಕೂಡ ತೆಕ್ಕೊಂಡೆ ಒಗ್ಗರಣೆಗೆ ಬಂದ್ಬಿಟ್ಟು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಪುದೀನ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚಕ್ಕೆ ಲವಂಗ ಏಲಕ್ಕಿ ತೊಗೊಂಡಿದ್ದೀನಿ ನಾನಿಲ್ಲಿ ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪ ಇದ್ದೀನಿ ಒಗ್ಗರಣೆಗೆ ಸೊ ಎಣ್ಣೆ ಎಲ್ಲ ಕಾಯ್ದಾದಮೇಲೆ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗೇ ಹಸಿ ಈರುಳ್ಳಿ ಈರುಳ್ಳಿ ಇದ್ದೀನಿ ಅದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋವರೆಗು ಫ್ರೈ ಮಾಡ್ಕೋಬೇಕು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಆ ಥರ ಫ್ರೈ ಮಾಡಿಕೊಂಡ್ರೆ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಪುದೀನ ಏನಿದೆಯೋ ಪುದೀನ ಇದ್ದೀನಿ ಅದೆಲ್ಲ ಹಾಕ್ಬಿಟ್ಟು ಒಂದು ಬೌಲ್ ನಾನು ತೆಂಗಿನ ಹಾಲು ತೊಗೊಳ್ತಾ ಇದ್ದೀನಿ ಒಂದು ಬೌಲ್ಗೆ ಒಂದು ಬೌಲ್ ನೀರು ಇದ್ದೀನಿ ನಾನು ಯಾರಾದರೂ ಟ್ರೈ ಮಾಡೋರಿದ್ದರೆ ಬರೀ ತೆಂಗಿನ ಹಾಲೇ ಇಟ್ಕೊಂಡು ಮಾಡಿದ್ರೆ ತುಂಬ ರುಚಿ ಇರುತ್ತೆ ಆ ಥರ ಕೂಡ ಟ್ರೈ ಮಾಡ್ಬೋದು ತೊಳೆದಿಟ್ಕೊಂಡಿರೋ ಹಾಕ್ಕೊಳ್ತಾ ಇದ್ದೀನಿ ಹಾಕ್ಕೊಂಡಾದಮೇಲೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಇದ್ದೀನಿ ಆದಷ್ಟು ಬಿಸಿ ನೀರೇ ಹಾಕೋದ್ರಿಂದ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಮತ್ತು ಬಿಡಿ ಬಿಡಿಯಾಗೂ ಬರುತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಎರಡು ವಿಷಲ್ ತೊಗೊಳ್ತೀನಿ ನಾನು ನೋಡಿ ಗೀ ರೈಸ್ ಕೂಡ ಆಯಿತು ಎಷ್ಟು ಸಾಫ್ಟಾಗೆ ಬಿಡಿ ಬಿಡಿಯಾಗಿ ಆಗಿದೆ ಗ್ರೇವಿಗೆ ಬಂದು ನಾನಿಲ್ಲಿ ಗೋಡಂಬಿ ಸ್ವಲ್ಪ ತೊಗೊಂಡಿದ್ದೀನಿ ಈರುಳ್ಳಿ ಟೊಮೆಟೊ ಬೆಳ್ಳುಳ್ಳಿ ಶುಂಠಿ ಚಕ್ಕೆ ಲವಂಗ ಅದು ಕೂಡ ಜೊತೆಲೇನೆ ಫ್ರೈ ಮಾಡ್ಕೊಂಬಿಡ್ತೀನಿ ಯಾಕಂದರೆ ನಾನು ಒಗ್ಗರಣೆಗೆ ಹಾಕೋಲ್ಲ ಬಾಯಿ ಬಾಯಿಗೆ ಸಿಗುತ್ತೆ ಅಂದ್ಬಿಟ್ಟು ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೈ ಎಲ್ಲ ಆದಮೇಲೆ ಒಂದು ಕಪ್ ಚಿಕ್ಕ ಕಪ್ಪಲ್ಲಿ ತೆಂಗಿನ ತುರಿ ತೊಗೊಂಡಿದ್ದೀನಿ ಸೊ ಫ್ರೈ ಮಾಡ್ಕೊಂಡಿರೋ ಅಂಥದ್ದು ಮಸಾಲೆ ಎಲ್ಲನೂ ತಣ್ಣಗಾದ್ಮೇಲೆ ಮಿಕ್ಸಿಗೆ ಇದ್ದೀನಿ ಫುಲ್ಲು ನುಣ್ಣಗಾಗಿರಬೇಕು ನುಣ್ಣಗಾದರೆ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಫುಲ್ಲು ನುಣ್ಣಗಾಗಿರಬೇಕು ನಾನಿಲ್ಲಿ ಈರುಳ್ಳಿ ಏನು ಇಲ್ಲ ಎಣ್ಣೆ ಕಾಯ್ದಿದ ತಕ್ಷಣ ರುಬ್ಬಿಟ್ಕೊಂಡಿರೋ ಮಸಾಲಾನ ಹಾಕ್ಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೈ ಎಲ್ಲ ಆದಮೇಲೆ ಒನ್ ಟೇಬಲ್ ಸ್ಪೂನು ಧನಿಯಾ ಪೌಡರು ಒನ್ ಟೇಬಲ್ ಸ್ಪೂನು ಗರಂ ಮಸಾಲ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ ಆದಮೇಲೆ ಬೇಯಿಸಿಟ್ಕೊಂಡಿರೋ ಹುರುಳಿಕಾಯಿ ಮತ್ತು ಕ್ಯಾರೆಟ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಅದು ಕೂಡ ಚೆನ್ನಾಗೇ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಪನ್ನೀರ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಪನ್ನೀರ್ ಆ್ಯಡ್ ಮಾಡಾದ್ಮೇಲೆ ಸ್ವಲ್ಪ ಟೈಮು ಬಾಯ್ಲ್ ಮಾಡಬೇಕು ಪನ್ನೀರ್ ಸಾಫ್ಟ್ ಆಗುತ್ತೆ ಪನ್ನೀರ್ ಸಾಫ್ಟ್ ಆಗೋದ್ರಿಂದ ಗ್ರೇವಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಒಂದು ಕುದಿ ಬಂತು ನೋಡಿ ಗೀ ರೈಸು ವೆಜ್ ಪನ್ನೀರ್ ಕುರ್ಮಾ ರೆಡಿ ಆಯಿತು ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು ಅಮ್ಮ ಬಂದಿದ್ರು ವಾರ್ಡ್ ಕ್ಲೀನ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ವಾಲ್ ಕ್ಲೀನ್ ಮಾಡೋದಕ್ಕೆ ಹೋದೆ ನೋಡಿ ಹೆಂಗಿದೆ ನನ್ನ ಮಗ ಬಟ್ಟೆ ಎಲ್ಲ ಕಿತ್ತಿ ಕಿತ್ತಿ ಒಗ್ದು ಹಾಕಿದ್ದಾನೆ ನನ್ನ ಬಟ್ಟೆಗೂ ಕೂಡ ನಾನು ಕೂಡ ಕಿತ್ತಿ ಕಿತ್ತಿ ಒಗ್ದು ಹಾಕಿದ್ದೀನಿ ನಾನು ಅಮ್ಮ ಜೋಡಿಸ್ಕೊಡ್ತಾ ಇದ್ದಾರೆ ಜಾಸ್ತಿ ಬೇಡದೇ ಇರೋ ಬಟ್ಟೆನೇ ಜಾಸ್ತಿ ಇತ್ತು ಹಂಗಾಗಿ ಬೇಡಿ ಬೇಕಾಗಿರೋದು ಮಾತ್ರ ಇಟ್ಕೊಂಡು ಬೇಡದೇ ಇರೋದೆಲ್ಲ ಸೆಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ ನನ್ನ ಮಗಳು ಕೂಡ ಜೋಲಿಯಲ್ಲಿ ಮಲ್ಕೊಂಡಿದ್ಲು ಅಮ್ಮ ಕೂಡ ಅವ್ಳನ್ನ ಆಟ ಆಡಿಸ್ಕೊಂಡು ಫೋಲ್ಡ್ ಇದ್ದಾರೆ ನೀಟಾಗೆ ಫೋಲ್ಡ್ ಮಾಡಿ ವಾರ್ಡ್ರೋಪ್ಗೂ ಕೂಡ ಅಮ್ಮನೆ ಜೋಡಿಸ್ಕೊಟ್ರು ನೀಟಾಗೆ ಏನಿಲ್ಲ ಇನ್ನು ಒಂದು ವಾರ ಚೆನ್ನಾಗಿರುತ್ತೆ ಮತ್ತು ಹಂಗೇನೇನೆ ನಾನು ನನ್ನ ಮಗ ಇಬ್ರು ಚೆನ್ನಾಗೆಲ್ಲ ಬಟ್ಟೆ ಎಲ್ಲನೂ ಕೆತ್ಕಿ ಕಿತ್ತಿ ಬಿಸಾಕಿರ್ತೀವಿ ಮತ್ತೆ ಜೋಡಿಸ್ಕೋಬೇಕಾಗತ್ತೆ ನೋಡಿ ನೀಟಾಗಿ ಜೋಡಿಸ್ಕೊಟ್ಟಿದ್ದಾರಮ್ಮ ಇಲ್ಲಿಗೆ ನನ್ನ ಬ್ಲಾಗ್ನ ಮಾಡ್ತಾ ಮಾಡ್ತಾಯಿದ್ದೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್